ಇಂದು ಸೋಮವಾರ, ಸೋಮಶೇಖರನ ಪೂಜೆಗೈಯಲೆಂದು ಸೋಗು ಹಾಕಿಕೊಂಡು ಬರುವ ಸುನತಿ ಇಷ್ಟರಲ್ಲೇ ಬರಬಹುದು. ಹೇಗಾದರೂ ಮಾಡಿ ಸಾಮೋಪಾಯದಿಂದ ಅವಳ ಸಾಮೀಪ್ಯ ಸೇರಿ ನನ್ನ ಮನದೋಸೆಯನ್ನು ಇಂಗಿಸಿಕೊಳ್ಳಲೇಬೇಕು. ಒಂದು ನಿಮಿಷ ನಿತ್ಯ ಏನಾದ್ರೂ ಕೆಲಸವಿತ್ತೆ? ನೀವು ನನ್ನ ತಂಗಿ ಸುಮಿತ್ರಾರ ಗೆಳತಿ ಅಂತೆಯೇ ಮಾತನಾಡಿಸಿದ್ದು. ಏನಾದ್ರೂ ಕೆಲಸವಿತ್ತೆ ಶ್ರೀಮಂತ್ರೆ? ಶ್ರೀಮಂತರು? ಯಾರು ಶ್ರೀಮಂತರು? ತಾವು? ಅದು ನಿನ್ನ ತಪ್ಪು ಕಲ್ಪನೆ ಸುನೀತಾ. ನನಗಿಂತಲೂ ನೀನೇ ಶ್ರೀಮಂತೆ. ದೇವರು ಒಬ್ಬೊಬ್ಬರಿಗೆ ಒಂದೊಂದು ಶ್ರೀಮಂತಿಕೆಯನ್ನು ದಯಪಾಲಿಸಿರುತ್ತಾನೆ. ನಾನು ಕೇವಲ ಹಣದಿಂದ ಶ್ರೀಮಂತನಷ್ಟೇ. ನಾನು ಹಾಸ್ಯ ಮಾಡ್ತಿದ್ದೀರಾ? ಸತ್ಯವಾಗಿಯೂ ಇಲ್ಲ ಸುನೀತಾ. ನೀನು ರಂಭೆ, ಊರ್ವಶಿ, ತಿಲೋತ್ತಮೆ ಎಂದು ಸುಮ್ಮನೆ ಹೆಣ್ಣನ್ನು ಹೊಗಲಿ ಬಣ್ಣಗೆಡಿಸುವ ಸಣ್ಣ ಗುಣದವನ್ನಲ್ಲ. ಸುದ್ದಿ ಬೆಳೆಸಿ ಮಾತನಾಡುವುದರಲ್ಲಿ ಯಾವ ಪ್ರಯೋಜನವೂ ಇಲ್ಲ. ಈ ಏಕಾಂತ ಸ್ಥಳದಲ್ಲಿ ನಿನ್ನನ್ನು ಸಂಧಿಸಿದ ಕಾರಣವನ್ನ ಸ್ಪಷ್ಟವಾಗಿ ಹೇಳಿಬಿಡುತ್ತೇನೆ, ಕೇಳು. ನೀನು ನನ್ನ ಜೀವನದ ಅಂತ್ಯದವರೆಗೂ ನನ್ನ ಜೊತೆಗಾರ್ತಿಯಾಗಿರಬೇಕೆಂಬುದೇ ನನ್ನ ಮನದ ಬಯಕೆ. ನಮ್ಮಂಥವರು ನನ್ನನ್ನು ಬಯಸಿದ್ರೆ ಮಹಾರಾಜ ದಾಸಿಯನ್ನು ಬಯಸಿದಂತಾಗುತ್ತೆ. ಪ್ರೇಮಕ್ಕೆ ಬಡತನ ಸಿರಿತನ ಎಂಬುದಿರುವುದಿಲ್ಲ. ನೀನೊಪ್ಪಿದರೆ ಇಲ್ಲೇ ನಿನ್ನ ಕೊಲೆಗೆ ಮಾಂಗಲ್ಯ ಕಟ್ಟಿ ಮರದಿ ಸ್ಥಾನ ತುಂಬಿಕೊಳ್ಳುವೆ. ಶ್ರೀಮಂತರು ನಮ್ಮಂಥ ಬಡವರ ಪಾಲಿಗೆ ಹೊತ್ತಿ ಉರಿಯುತ್ತಿರುವ ಅಗ್ನಿ ಇದ್ದ ಹಾಗೆ. ಅಂದರೆ ಉರಿಯುತ್ತಿರುವ ಅಗ್ನಿ ದೂರದಿಂದ ನೋಡಲು ಬಲು ಸುಂದರವಾಗಿ ಕಾಣುತ್ತೆ. ಅದನ್ನೇ ಸಮೀಪಿಸಿ ಸ್ಪರ್ಶಿಸಿದರೆ ಸಂಕಟಕ್ಕೆ ಗುರಿ ಮಾಡುತ್ತೆ. ಅಂದರೆ ನಾನು ಅಂತವರು ಅಂತ ನಿನ್ನ ಭಾವನೆಯೇ? ಸುನೀತಾ, ಬಯಕೆ ಈಡೇರಿಸಿಕೊಳ್ಳುವ ಬಡವ ನಾನಾಗಿದ್ದರೆ ಈ ನಿರ್ಜನವಾದ ಪ್ರದೇಶದಲ್ಲಿ ಸಿಕ್ಕ ನಿನ್ನನ್ನು ಹೊತ್ತೊಯ್ದು ನನ್ನ ಆಸೆಯನ್ನು ಈಡೇರಿಸಿಕೊಂಡು ಬಿಡುತ್ತಿದ್ದೆ. ವಿನಃ ಇಷ್ಟೊಂದು ಅಂಗಲಾಚಿ ಅರಸುತ್ತಿರಲಿಲ್ಲ ನನ್ನ ಅರ್ಧಾಂಗಿಯಾಗು ಎಂದು. ಸತ್ಯವಾಗಿಯೂ ನನಗೆ ನಿಮ್ಮ ಸತಿ ಸ್ಥಾನ ನೀಡ್ತೀರಾ? ಈ ಮಾತನ್ನ ನಾನು ನಂಬಬಹುದೇ? ಏಕೆ? ನನ್ನ ಮೇಲೆ ಅನುಮಾನವೇ? ಮರೆತು ದಿಕ್ಕು ಬದಲಿಸಿ ಆ ರವಿ ಚಲಿಸಬಹುದು. ಒಂದು ವೇಳೆ ಶೀತಲ ಚಂದ್ರಮ ಕೂಡ ಕೆಂಡದುಂಡಿಯ ಕಾಣಬಹುದು. ಆದರೆ ಕೊಟ್ಟ ವಚನವನ್ನು ಎಂದು ತಪ್ಪಲಾರೋ ಈ ರಾಜವರ್ಮ. ಅದನ್ನು ಮೀರಿ ನೀನು ಒಪ್ಪದಿದ್ದರೆ ನಾ ಬಯಸಿದ ಬದುಕು ಹಸಿರಾಗಿ ಹುಲುಸಾಗದೆ ಮರುಭೂಮಿಯಾಯಿತೆಂದು ತಿಳಿದು ಈ ಜಗದ ಋಣವನ್ನೇ ಕಳೆದುಕೊಂಡು ಬಿಡಲಿ. ಕೊನೆಯವರೆಗೂ ಕೈ ಹಿಡಿದು ಕಾಪಾಡುವೆ ಎನ್ನುವ ಕರುಣಾಮೂರ್ತಿಯಾದ ನಿಮ್ಮ ಮಾತಿಗೆ ಅಮಾನ್ಯವೇ? ಹಾಗಾದರೆ ಒಪ್ಪಿಗೆ ಸುನೀತ? ಒಪ್ಪಿಗೆ ಅಷ್ಟೇ ಅಲ್ಲ, ತಮ್ಮಂತಹ ಸಿರಿ ಸುಖದ ಕೈ ಹಿಡಿದು ಸಂತೋಷದ ಸಾಗರದಲ್ಲಿ ಮುಳುಗ್ಬಿಟ್ಟಿದೆ ನನ್ನ ಜೀವನ. ನೀನು ಆ ಸಾಗರದಲ್ಲಿ ಮುಳುಗಿ ಹೋದರೆ ನನ್ನ ಗತಿ ಏನು? ಆನಂದದಿಂದ ತೇಲುತ್ತಾ ಇರಬೇಕು. ಬಾ ಸುನೀತ, ನನ್ನ ಆಸರದ ಅರಗಿಳಿಯಾಗಿ ಬಾ. ಈ ರಾಜವರ್ಮ ಎಂಬ ಮಾಮರಕ್ಕೆ ಸುನೀತಾ ಎಂಬ ಲತೆ ಹಬ್ಬಿ ಆ ಲತೆಯ ತುಂಬಾ ಹೂವರಳಿ ಸೌರಭ ಸೂಸುತ್ತಿರಬೇಕು. ಸ್ವಾಗತಿಸುವೆ ಬಾ ಸುನೀತಾ. ಆದ್ರೂ ಅದೇಕೋ ಈ ಹೆಣ್ಣು ಜೀವ ಅಂಜಿ ಹಿಂಜರಿತಾ ಇದೆ. ಅಂಜನಿರೋ ನನ್ನ ಅರ್ಧಾಂಗಿ ಬರೀ ಸಾರಿ ಬಂದು ಬಿಗುದಪ್ಪಿ ಪ್ರೇಮ ಲೋಕದ ವಿಹರಿಸುತ್ತಾ ಹಾಡೊಂದು
ಸಾನ್ಯಾರೋ ನನಗೆ ಮರೆತೋಯ್ತು ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು ಸಾನ್ಯಾರೋ ನನಗೆ ಮರೆತೋಯ್ತು ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು ದಾಟಿದಂತೆ ರಂಗಾಗಿದೆ ಚುಂಬನ ರಂಗಾಗಿದೆ ಪ್ರತಿ ಕ್ಷಣ ಮಿಂಚು ಮಿಂಚಾಯ್ತು ಮನಸ ಒಳಗೆಲ್ಲ ಗುಡುಗು ಗುಡುಗಾಯ್ತು ಎದೆಯ ಒಳಗೆಲ್ಲ ಯಾಕು ಕಾಣೆ ಎದೆಯು ಹಗುರ ಸಂಗೀತವೇ ಈ ಹೆಣ್ಣಲ್ಲಿ ಶೃಂಗಾರವೇ ಈ ಕಣ್ಣಲ್ಲಿ ಪ್ರೇಮ ಕಡಲಲ್ಲಿ ನಾವು ಮುತ್ತಂತೆ ಪ್ರೀತಿ ಅಲೆಯಲ್ಲಿ ಹರಿದಂತೆ ಸುನಿತಾ, ಅಲ್ಲಿ ಕಾಣುವ ನಮ್ಮ ತೋಟದಲ್ಲಿ ನಾ ಕಟ್ಟಿಸಿದ ಭವ್ಯ ಬಂಗ್ಲೆ ಇದೆ. ಅದೇ ನಮ್ಮಿಬ್ಬರ ಪ್ರೇಮ ಮಂದಿರ. ನೀನು ಕೆಲಕಾಲ ಅಲ್ಲೇ ವಿಶ್ರಾಂತಿ ತೆಗೆದುಕೊಂಡು ಮನೆಗೆ ಹೋಗುವೆ ಅಂತೆ. ನಡಿ ಹೋಗೋಣ. ನನಗೆ ನಮ್ಮಣ್ಣನ ಬಣ್ಣದ ಮಾತಿಗೆ ಮರಳಾಗಿ ಎಲ್ಲಿ ತನ್ನ ತನವನ್ನೇ ಕಳೆದುಕೊಳ್ಳುತ್ತಾಳೆ ಅಂತ ನನ್ನ ಭಯ ಶುರುವಾಗಿದೆ. ಒಂದು ವೇಳೆ ನಮ್ಮಣ್ಣ ಅವಳಿಗೆ ಏನಾದರೂ ಮೋಸ ಮಾಡಿದರೆ ಅವರ ವಿರುದ್ಧವಾಗಿ ಛಲ ತೀರಿಸಿಕೊಳ್ಳೋದಕ್ಕಾಗಿ ನನ್ನ ಗೆಳತಿಯ ಪರವಾಗಿ ಈ ನನ್ನ ದುಷ್ಟಣ್ಣನಿಗೆ ನಾನು ಶಿಷ್ಟ ತಂಗಿಯಾಗಿ ತಕ್ಕ ಪಾಠ ಕಲಿಸ್ಲಿಕ್ಕೆ ಬೇಕು. ಆದ್ರೆ ನನ್ನ ಗೆಳತಿ ಬಾಳನ್ನ ನಾನು ಬಂಗಾರವಾಗಿ ಮಾಡಲೇಬೇಕು.